ಎಸ್ಟಿವಿಯ ಸಮಸ್ತ ಬಂಧುಗಳಿಗೆ ಮಂಕುತಿಮ್ಮನ ಕಗ್ಗದ ಈ ಭಾವನಾ ಲೋಕಕ್ಕೆ ಆತ್ಮೀಯವಾದ ಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ಪರಬ್ರಹ್ಮ ವಸ್ತುವಿನ ವಿಶ್ವ ಸ್ವರೂಪದ ಬಗ್ಗೆ, ವಿಶ್ವವ್ಯಾಪ್ತಿಯ ಬಗ್ಗೆ ಕಗ್ಗದ ಕವಿ ನೀಡಿದ ಸಾರವನ್ನು ನಿಮ್ಮ ಮುಂದೆ ನಾನು ಹೇಳ್ತಾ ಇದ್ದೆ. ಅದರ ಮುಂದುವರಿಕೆಯನ್ನು ನಾವಿಲ್ಲಿ ಇವತ್ತು ಕಾಣಬಹುದು. ಸಾರ ಸುಖರಸನಿದೇ ಪರಬ್ರಹ್ಮ ನಿರುತಿರಲ್ ಸ್ವಾರಸ್ಯಹೀನವೆನ್ನುವರೆ ಜೀವಿತವ. ಸಾರ ಸುಖರಸನಿದೇ ಪರಬ್ರಹ್ಮ ನಿರುತಿರಲ್ ಸ್ವಾರಸ್ಯಹೀನವೆನ್ನುವರೆ ಜೀವಿತವ. ಪೌರುಷ ಪ್ರೇಮ ಸೌಂದರ್ಯಗಳು ಅಂತೆಯೇ, ಪೌರುಷ ಪ್ರೇಮ ಸೌಂದರ್ಯಗಳು ಅಂತೆಯೇ, ಸ್ವಾರಸ್ಯವೋ ರಹಸ್ಯ ಮಂಕುತಿಮ್ಮ, ಸ್ವಾರಸ್ಯವೇ ರಹಸ್ಯ ಮಂಕುತಿಮ್ಮ. ಸಾರ ಸುಖ ರಸನಿಧಿ ಪರಬ್ರಹ್ಮ, ಸಕಲ ರಸಗಳಿಂದ ಕೂಡಿರುವವನು ಪರಬ್ರಹ್ಮ. ಆದ್ದರಿಂದನೇ ಉಪನಿಷತ್ತು ರಸೋ ವಯಸ ಅಂತ ಕರೀತು. ಎಲ್ಲ ರಸಗಳು ಆತನಿಂದಲೇ ಹೊಮ್ಮಿರುವಂಥದ್ದು, ಎಲ್ಲ ವಿದ್ಯೆಗಳು ಬಂದಿರುವಂಥದ್ದು ಅಲ್ಲಿಂದಲೇ, ಎಲ್ಲ ಜೀವಿಗಳು ಉತ್ಪತ್ತಿಯಾದದ್ದು ಅಲ್ಲಿಂದಲೇ. ಹಾಗಾಗಿ ಸಾರ ಸರ್ವಸ್ವದ ರಸನಿಧಿಯಾದಂಥ ಆ ಭಗವಂತನಿಂದಲೇ ಸಿಡಿದು ಬಿದ್ದಂಥ ನಾವುಗಳು. ಭಗವಂತ ಸಿಂಧು ರೂಪಿಯಾದರೆ ನಾವು ಬಿಂದು ರೂಪಿಗಳು. ಸಿಂಧುವಿನ ಎಲ್ಲ ಗುಣವಿಶೇಷಗಳು ಬಿಂದುವಿನಲ್ಲೂ ಇರ್ತಾವೆ ಅನ್ನೋದಕ್ಕೆ ಮನುಷ್ಯನೇ ಒಳ್ಳೆಯ ಉದಾಹರಣೆ, ಜೀವಿಗಳು ಒಳ್ಳೆಯ ಉದಾಹರಣೆ. ಹಾಗಾಗಿ ಭಗವಂತನ ಒಂದು ಚಿಕ್ಕ ರೂಪ ನಾವು ಅಂತ ಭಾವಿಸೋದಾದರೆ, ಸ್ವಾರಸ್ಯಹೀನ ಎನ್ನುವರೆ ಜೀವಿತವ. ಆದ್ದರಿಂದ ನಮ್ಮ ಜೀವಿತಕ್ಕೇನು ಬೆಲೆ ಇಲ್ಲ, ನಾವೇನು ಹುಟ್ಟುಬಿಟ್ಟಿದ್ದೇವೆ ಇಲ್ಲಿ ಅಂತ ಅಂದುಕೋಬಾರ್ದು. ಆದ್ದರಿಂದಲೇ ಉಪನಿಷತ್ತು ಮನುಷ್ಯರನ್ನು ಅಮೃತಪುತ್ರರು ಅಂತ ಕರೀತು. ಯಾಕೆ ಅಮೃತಪುತ್ರರು ಅಂದರೆ, ಭಗವಂತನ ಒಂದು ಬಿಂದು ನೀನು. ಆದ್ದರಿಂದ ಆ ಭಗವದ್ ಲಕ್ಷಣಗಳೆಲ್ಲವೂ ನಿನ್ನಲ್ಲೂ ಇದೆ, ಅದನ್ನು ಅರಿತುಕೊಳ್ಳುವಂಥ ಪ್ರಯತ್ನವನ್ನು ಮಾಡು. ಭಗವಂತನ ಮೂಲ ಸ್ವರೂಪವಾದಂತಹ ಆನಂದ, ಆ ಪ್ರೇಮ, ಆ ಸೌಂದರ್ಯ, ಆ ಪೌರುಷ, ಅವೆಲ್ಲವೂ ಕೂಡ ನಮ್ಮೊಳಗಿದೆ. ಆದರೆ ಅದು ರಹಸ್ಯವಾಗಿದೆ, ಅವುಗಳನ್ನು ಹೊರತೆಗೆಯುವಂತಹ ಕೆಲಸ ಮಾಡಬೇಕು. ಆ ಕೆಲಸವನ್ನು ಮಾಡಿದಾಗ ಮಾತ್ರ ನಮಗೆ ಭಗವಂತನ ಇರುವಿಕೆ ನಮ್ಮೊಳಗೆ ನಮಗೆ ಅರಿವಾಗುತ್ತೆ. ಇಲ್ಲದೆ ಹೋದರೆ ಕೀಳರಿಮೆಯಿಂದ ಬಳಲ್ತಾ, ಅಲ್ಪ ನಾನೊಬ್ಬ ಅಲ್ಪಜೀವಿ ಅನ್ನುವಂತಹ ಅಪನಂಬಿಕೆಯಿಂದ ನರಳುತ್ತಾ ನಾವು ಬಳಲ್ತೇವೆ. ಅದರ ಬದಲಿಗೆ ಭಗವಂತನ ಒಂದು ಚಿಕ್ಕ ರೂಪ ನಾನು ಅನ್ನೋದನ್ನು ಭಾವಿಸಿ ಆನಂದವನ್ನು ಪಡುವುದಕ್ಕಾಗಿಯೇ ಬ್ರಹ್ಮವಸ್ತು ಇರುವುದು ಅಂದರೆ ನಾನು ಆನಂದ ಪಡಬೇಕು, ಜಗತ್ತಿಗೂ ಆನಂದವನ್ನು ನೀಡಬೇಕು ಅನ್ನುವಂತಹ ಪರಮ ಉದ್ದೇಶವನ್ನು ಇಟ್ಟುಕೊಂಡಾಗ ಮಾತ್ರ ನಮ್ಮ ಜೀವನ ಸಾರ್ಥಕ್ಯ ಅನ್ನುವಂಥ ಮಾತನ್ನು ಕಗ್ಗದ ಕವಿ ಇಲ್ಲಿ ಹೇಳ್ತಾರೆ. ನೋಡಿ ಮತ್ತೆ ಮುಂದುವರಿತಾ, ಏನೇ ನಿಜವಿರಲಿ ಮತ್ತೇನೆ ಸುಳ್ಳಾಗಿರಲಿ, ಏನೇ ನಿಜವಿರಲಿ ಮತ್ತೇನೆ ಸುಳ್ಳಾಗಿರಲಿ, ನಾನೇ ನಿಪ್ಪಾತ್ಮ ಹೊಂದಿರುವುದನುಭವಿಕ, ನಾನೇ ನಿಪ್ಪಾತ್ಮ ಹೊಂದಿರುವುದನುಭವಿಕ, ಹಾನಿಗಾವಾತ್ಮನಾತ್ಮವನು ಮಂ ಕೆಡಹದಿರು, ಹಾನಿಗಾವಾತ್ಮನಾತ್ಮವನು ಮಂ ಕೆಡಹದಿರು, ಧ್ಯಾನಿಸಾತ್ಮದ ಗತಿಯ ಮಂಕುತಿಮ್ಮ, ಧ್ಯಾನಿಸಾತ್ಮದ ಗತಿಯ ಮಂಕುತಿಮ್ಮ. ಕಗ್ಗದ ಕವಿಯಲ್ಲಿ ಹೇಳ್ತಾರೆ, ಏನೇ ನಿಜವಿರಲಿ ಏನೇ ಸುಳ್ಳಾಗಿರಲಿ, ಈ ಸೃಷ್ಟಿ ಭಗವಂತನೇ ಮಾಡಿದನೋ ಬಿಟ್ಟನೋ, ಅದು ನಿಜವೇ ಇರಲಿ ಸತ್ಯವೇ ಇರಲಿ ಸುಳ್ಳೇ ಇರಲಿ ಅದು ಯಾವುದು ಮುಖ್ಯ ಅಲ್ಲ. ಆದರೆ ನಾನೇನಿಪ್ಪ ಆತ್ಮ, ನಾನಿದ್ದೇನಲ್ಲ, ನಾನು ಬದುಕಿದ್ದೇನಲ್ಲ, ನನ್ನಲ್ಲಿ ಜೀವ ಇದೆಯಲ್ಲ, ನನ್ನಲ್ಲಿ ಒಂದು ಚೈತನ್ಯ ಇದೆಯಲ್ಲ, ಇದಂತೂ ಸತ್ಯ. ಅಷ್ಟರ ಮಟ್ಟಿಗೆ ನನ್ನ ಇರುವಿಕೆ ಸತ್ಯ ಅಂತಾದರೆ, ನಾನಿಲ್ಲಿ ಬದುಕಿರುವುದು ಸತ್ಯ ಅಂತಾದರೆ, ನನ್ನ ಇರುವಿಕೆಯೇ ದೇವರ ಸಾಕ್ಷಿ. ದೇವರಿದ್ದಾನೆ ಅನ್ನೋದಕ್ಕೆ ರಕ್ತ ಮಾಂಸ ಮಜ್ಜೆ ಮೂಳೆಗಳಿಂದ ಕೂಡಿರುವಂಥ ಈ ಮಾನವ ಶರೀರವನ್ನು ಇಟ್ಟುಕೊಂಡು ನಾನು ನಡೆದಾಡ್ತೇನಲ್ಲ, ನಾನು ಯೋಚಿಸ್ತೇನಲ್ಲ, ನನ್ನಲ್ಲೊಂದು ಬುದ್ಧಿಶಕ್ತಿ ಇದೆಯಲ್ಲ,
ನನ್ನಲ್ಲೊಂದು ಸೌಂದರ್ಯ ಇದೆಯಲ್ಲ, ನನ್ನಲ್ಲೊಂದು ಒಳ್ಳೆಯ ಮನಸ್ಸಿದೆಯಲ್ಲ, ಇದೆಲ್ಲವೂ ದೇವರಿತ್ತ ಕೊಡುಗೆ. ಆದ್ದರಿಂದಲೇ ದೇವರಿಗೆ ನಾವು ಮರಳಿ ಕೊಡುವಂಥದ್ದೇನು ಅಂದರೆ ಭಕ್ತಿಯನ್ನು. ಆದ್ದರಿಂದಲೇ ದೇವರ ಸ್ಮರಣೆ, ದೇವರ ಪೂಜೆಯನ್ನು ನಾವು ಮಾಡ್ತೇವೆ. ದೇವರು ನಮಗೆ ಕೊಟ್ಟಿರೋದ್ರಿಂದ ದೇವರ ಪೂಜೆಯನ್ನು ನಾವು ಮಾಡ್ತೇವೆ ಅನ್ನುವಂಥ ಭಾವನೆ. ಆದ್ದರಿಂದಲೇ ನಾನೇನಿಪ್ಪ ಆತ್ಮ ಒಂದು ಇರುವುದು ಅನುಭವಿಕ, ನಮ್ಮ ಅನುಭವಕ್ಕೆ ನಿಲ್ಲುತ್ತಾ ಇದೆ. ಭಗವಂತ ಇದ್ದಾನ ಇಲ್ಲೋ ಗೊತ್ತಿಲ್ಲ, ಆದರೆ ನಾನಿರುವುದಂತೂ ಸತ್ಯ. ಈ ಜಗತ್ತಿರುವುದು ಸತ್ಯ. ಈ ಜಗತ್ತಿಗೆ ನನ್ನ ಕಣ್ಣಿಗೆ ಕಾಣ್ತಾ ಇರುವಂಥ ವಸ್ತು ವಿಷಯಗಳು ಸತ್ಯ. ಅದನ್ನು ನಾನು ಅನುಭವಿಸುತ್ತಿರುವುದಂತೂ ಸತ್ಯ. ಆದ್ದರಿಂದಲೇ ಹಾನಿಗಾವಾತ್ಮ ಆತ್ಮವನು ಕೆಡಹದಿರು. ಆದ್ದರಿಂದ ನಮ್ಮ ಆತ್ಮವನ್ನು ನಾವು ಕೀಳ ನಿಮಗೆ ತಳ್ಳಬಾರದು, ಅದಕ್ಕೆ ಅದನ್ನು ಹಾನಿಗೊಳಿಸ್ಕೋಬಾರ್ದು. ನಮ್ಮ ಆತ್ಮವನ್ನು ಮತ್ತಿಷ್ಟು ವೃದ್ಧಿಸಿಕೊಳ್ಳಬೇಕು. ಕಗ್ಗದ ಕವಿ ಹೇಳ್ತಾರೆ, ಆತ್ಮಗುಣ ವಿಕಾಸ. ಆತ್ಮಗುಣವನ್ನು ವಿಕಾಸ ಮಾಡ್ಕೊಳ್ಳೋದು ಹೇಗೆ ಅಂದರೆ, ಬೇರೆಯವರನ್ನು ಹಾನಿ ಮಾಡಿ ಅಲ್ಲ, ಬೇರೆಯವರನ್ನು ಕೂಡ ಅನ್ಯ ಗುಣವನ್ನು ಗೌರವಿಸಬೇಕು, ಜೊತೆಗೆ ನಾವು ಬೆಳೀಬೇಕು, ನಮ್ಮ ಆತ್ಮವನ್ನು ವಿಕಾಸಗೊಳಿಸಿಕೊಳ್ಬೇಕು, ನಮ್ಮಲ್ಲಿರುವಂಥ ಒಳ್ಳೆಯ ಅಂಶಗಳನ್ನು ಉದ್ದೀಪನಗೊಳಿಸ್ಕೊಳ್ಬೇಕು, ಸ್ವಧರ್ಮವನ್ನು ನಮ್ಮ ಧರ್ಮವನ್ನು ನಾವು ಪಾಲನೆ ಮಾಡಬೇಕು, ಜೊತೆಗೆ ಅನ್ಯರ ಧರ್ಮವನ್ನು ನಾವು ಗೌರವಿಸಬೇಕು. ಸಮಾಜದಲ್ಲಿ ಪರಸ್ಪರ ಚೆನ್ನಾಗಿ ಬದುಕುವುದಕ್ಕೆ ಇದಕ್ಕಿಂತ ಇನ್ನೇನು ಬೇಕು? ನಮ್ಮ ಮನೆಯ ಒಳಗಡೆ ನಮ್ಮದೇನಿದೆ ಎಲ್ಲವನ್ನು ಮಾಡಿಕೊಳ್ಳೋಣ, ಬೇರೆಯವರಿಗೆ ತೊಂದರೆ ಆಗದ ಹಾಗೆ ನಮ್ಮೆಲ್ಲ ಆಚರಣೆಗಳಿರಲಿ. ನಾವು ಮಾಡುವಂಥ ಪೂಜೆ, ನಾವು ಮಾಡುವಂಥ ದೇವರ ಸೇವೆ, ಇವೆಲ್ಲವೂ ಕೂಡ ಬೇರೆಯವರಿಗೆ ಭಂಗ ಬರದಂತೆ ಇದ್ದರೆ ಅದು ಆತ್ಮದ ವಿಕಾಸ, ಜೊತೆಗೆ ಅನ್ಯಗುಣ ಗೌರವ ಅನ್ನುವಂಥ ಪಟ್ಟಿಯಲ್ಲಿ ಅದನ್ನು ಸೇರಿಸಬಹುದಾಗಿದೆ. ಕಗ್ಗದ ಕವಿ ಇಲ್ಲಿ ಸುಂದರವಾಗಿ ಅದನ್ನು ಬರೀತಾರೆ. ಒಂದು ಕಡೆ ಮೃದಂಗದ ನಾದ ಪಿಟೀಲಿನ ನಾದವನ್ನು ಮುಳುಗಿಸಬಾರದು. ನೋಡಿ, ನಮ್ಮ ಆತ್ಮಗುಣ ವಿಕಾಸಕ್ಕೆ ಹೊರಟ ನಾವು, ಅದು ಬೇರೆಯವರಿಗೆ ಭಂಗ ಆಗದ ರೀತಿಯಲ್ಲಿ ನಮ್ಮನ್ನು ನಾವು ವೃದ್ಧಿಸಿಕೊಳ್ಬೇಕು, ನಮ್ಮನ್ನು ನಾವು ಬೆಳೆಸಿಕೊಳ್ಬೇಕು. ಮೃದಂಗದ ನಾಟ ಪಿಟೀಲಿನ ನಾದವನ್ನು ಮುಳುಗಿಸಬಾರದು. ಹಾಡುವವನ ಕಂಠಶ್ರುತಿ ತಂಬೂರಿಗೆ ಮೀರಬಾರದು. ಮನುಷ್ಯರ ಪರಸ್ಪರ ವ್ಯವಹಾರದಲ್ಲಿ ಈ ನಿಯಮವೇ ನ್ಯಾಯವೆಂದು ನೀತಿಯೆಂದು ರೂಪುಗೊಂಡಿದೆ. ಇದೇ ಧರ್ಮದ ತಿರುಳು. ನೋಡಿ, ಧರ್ಮದ ತಿರುಳು ಅಂತಂದ್ರೆ ಏನು? ಧಾರಣಾದಾತ್ ಧರ್ಮ. ಧರ್ಮ ಅಂತಂದರೆ ಎಲ್ಲವನ್ನು ಧರಿಸುವಂಥದ್ದಾಗಿರಬೇಕು, ಲೋಕದ ಬರವನ್ನು ಅದು ಧರಿಸುವಂಥದ್ದು ಧರ್ಮ. ಆದ್ದರಿಂದ ಆ ಹಿನ್ನೆಲೆಯಲ್ಲಿ ನಮ್ಮನ್ನು ನಾವು ಬೆಳೆಸಿಕೊಳ್ಳುವ ಸಂದರ್ಭದಲ್ಲಿ, ನಮ್ಮ ಆತ್ಮವನ್ನು ವಿಕಸಿಸಿಕೊಳ್ಳುವ ಸಂದರ್ಭದಲ್ಲಿ ಅದು ಪರರಿಗೆ ಮುಳುವಾಗಬಾರ್ದು, ಪರವರಿಗೆ ಕಿರಿಕಿರಿ ಆಗಬಾರ್ದು. ಆ ರೀತಿಯಲ್ಲಿ ನಮ್ಮನ್ನು ನಾವು ಬೆಳೆಸಿಕೊಳ್ಳಬೇಕು, ಜೊತೆಗೆ ನಮ್ಮ ಬೆಳವಣಿಗೆಯ ಒಂದು ಭಾಗವನ್ನು ಮರಳಿ ಕೃತಜ್ಞತೆಯೋಪಾದಿಯಲ್ಲಿ ಮತ್ತೆ ಸಮಾಜಕ್ಕೆ ಅದನ್ನು ಮರಳಿ ನಾವು ಕೊಡಬೇಕು. ಆಗ ಮಾತ್ರ ಆತ್ಮದ ವಿಕಾಸಕ್ಕೆ ಒಂದು ಬೆಲೆ ಬರ್ತದೆ, ನಮ್ಮನ್ನು ನಾವು ಬೆಳೆಸಿಕೊಂಡುದಕ್ಕೆ ಅದು ಒಂದು ಒಳ್ಳೆಯ ಹಿನ್ನೆಲೆ ಒದಗಿ ಬರ್ತದೆ. ಉಪನಿಷತ್ತು ಒಂದು ಕಡೆ ಹೇಳ್ತದೆ, ತಿಳಿದವನು ಜ್ಞಾನಿಯಾದವನು ಆ ಜ್ಞಾನವನ್ನು ಲೋಕಕ್ಕೆ ಹಂಚದೇ ಹೋದರೆ ಅವನು ಒಬ್ಬ ಬ್ರಹ್ಮರಕ್ಕಸನಾಗಿ ಹುಟ್ಟುತ್ತಾನೆ ಅಂತ. ಇದರ ಸಂದೇಶ ಇಷ್ಟೇ, ಒಳ್ಳೆಯ ವಿಚಾರಗಳನ್ನು ಗ್ರಹಿಸಿರುವಂಥ ವಿಚಾರವನ್ನು ನಾಲ್ಕು ಮಂದಿಗೆ ಹಂಚುವ ಕೆಲಸವನ್ನು ಮಾಡಬೇಕು. ಜ್ಞಾನ ಇರುವಂಥದ್ದು ಅದು ಮುಚ್ಚಿಟ್ಟುಕೊಳ್ಳುವುದಕ್ಕೆ ಅಲ್ಲ, ಅದು ಪಸರಿಸುವುದಕ್ಕೆ, ಅದು ಬೆಳಕಾಗಿ ಹರಿಯಬೇಕು. ಆಗ ಮಾತ್ರ ಆ ಜ್ಞಾನಕ್ಕೊಂದು ಬೆಲೆ ಬರುತ್ತೆ ಅನ್ನುವಂತಹ ಮಾತು. ಇನ್ನು ನೋಡಿ, ಈ ವಿಚಾರದಲ್ಲಿ ಕಗ್ಗದ ಕವಿ ಪುಂಕಾನುಪುಂಕವಾಗಿ ಚೌಪದಿಗಳನ್ನು ನಿರ್ಮಾಣ ಮಾಡಿದ್ದಾರೆ. ಈ ಅವರ ಏನು ಈ ದಾರೆ, ಈ ವಿಚಾರಧಾರೆ ಮತ್ತೆ ಮುಂದುವರಿಯುತ್ತದೆ. ಎಷ್ಟು ಬಗೆ ಯಂತ್ರಗಳೆಷ್ಟು ರಸಮಿಶ್ರದಿಂ, ಎಷ್ಟು ಬಗೆ ಯಂತ್ರಗಳೊಳೆಷ್ಟು ರಸಮಿಶ್ರದಿಂ, ದೆಷ್ಟಾದಿಭೂತಗಳು ಪರಿಪಾಕ ಹೊಂದಿ. ಎಷ್ಟು ಬಗೆ ಯಂತ್ರಗಳು ಒಳೆಷ್ಟು ರಸಮಿಶ್ರದಿಂ, ಎಷ್ಟಾದಿಭೂತಗಳು ಪರಿಪಾಕ ಹೊಂದಿ. ಒಟ್ಟು ಸೇರಿಯವು ನರನೆಂಬ ಸಿದ್ಧಿಯೊಳವನು, ಒಟ್ಟು ಸೇರಿಯವು ನರನೆಂಬ ಸಿದ್ಧಿಯೊಳವನು. ಸೃಷ್ಟಿ ಶೈಲದ ಶಿಖರ ಮಂಕುತಿಮ್ಮ, ಸೃಷ್ಟಿ ಶೈಲದ ಶಿಖರ ಮಂಕುತಿಮ್ಮ. ಇಡೀ ಸೃಷ್ಟಿಯಲ್ಲಿ ಪರ್ಯಾವಲೋಚನೆ ಮಾಡೋದಾದರೆ, ಪರ್ಯಾವಲೋಕ ಮಾಡೋದಾದರೆ, ಮನುಷ್ಯ ಜೀವಿಯಂಥ ಒಂದು ಅದ್ಭುತವಾದಂಥ ಸೃಷ್ಟಿ ಭೂಮಿಯೊಳಗೆ ಆಗಲೇ ಇಲ್ಲ. ಆದ್ದರಿಂದ ಕಗ್ಗದ ಕವಿ ಆತರನ್ನು ಸೃಷ್ಟಿ ಶೈಲದ ಶಿಖರ ಅಂತ ಕರೀತಾರೆ. ಈ ಸೃಷ್ಟಿಯಲ್ಲಿ
ಬೆಟ್ಟದೋಪಾದಿಯಲ್ಲಿ ಏನು ರಚನೆಯಾಗಿದೆ ಅದರ ಶೈಲ ಶಿಖರ ಭಾಗ ಅಂತ ಯಾವುದನ್ನಾರು ಪರಿಗಣಿಸೋದಾದರೆ ಅದು ಮನುಷ್ಯ ಜೀವಿ ಅನ್ನುವ ಮಾತನ್ನು ಕಗ್ಗದ ಕವಿ ಹೇಳ್ತಾರೆ. ಅಂದರೆ ಜೀವಿಗಳಲ್ಲೇ ಮನುಷ್ಯನ ಔನ್ನತ್ಯ ಎಷ್ಟು ದೊಡ್ಡದು, ಆ ಎತ್ತರಕ್ಕೆ ಮನುಷ್ಯ ಬೆಳೆದ, ಹೇಗೆ ಬೆಳೆದ ಅದನ್ನು ಅವರು ಯೋಚನೆ ಮಾಡ್ತಾರೆ. ಎಷ್ಟು ಬಗೆ ಯಂತ್ರಗಳು ಒಳೆಷ್ಟು ರಸ ಮಿಶ್ರದಿಂ. ನೋಡಿ, ಮನುಷ್ಯನನ್ನು ಪರ್ಯಾವಲೋಚನೆ ಮಾಡೋದಾದರೆ, ಮನುಷ್ಯನನ್ನು ನಾವು ನೋಡೋದಾದರೆ ನಮಗೆ ಗೊತ್ತಾಗುತ್ತೆ ಆತನೇ ಒಂದು ಬಹುದೊಡ್ಡ ಯಂತ್ರ. ಜೊತೆಗೆ ಈ ಜಗದ ಯಂತ್ರಗಳು, ಭೂಮಿಯಿಂದ ಬಂದಿರುವಂಥ ರಸಗಳೆಷ್ಟು, ಬೆಟ್ಟದಿಂದ ಹರಿದು ಬಂದಿರುವ ರಸಗಳೆಷ್ಟು, ಅವೆಲ್ಲವೂ ನೀರಿನೊಳಗೆ ಸೇರಿ ಭೂಮಿಯೊಳಗೆ ಸೇರಿ ಊಟೆಯಾಗಿ ಮೇಲೆ ಹರಿದು ಈ ಮನುಷ್ಯನನ್ನು ಪೋಷಿಸಿದ್ದಾವೆ. ಹಣ್ಣಾಗಿ, ತರಕಾರಿಯಾಗಿ, ಎಲೆಯಾಗಿ ಬಂದು ಮನುಷ್ಯನನ್ನು ಪೊರೆದಿದ್ದಾವೆ ಅವುಗಳು. ಇವೆಲ್ಲವೂ ಕೂಡ ಪ್ರಕೃತಿಯಿಂದ ಸಿಕ್ಕಿರುವಂತಹ ರಸವೇ. ಪ್ರಕೃತಿಯೇ ನಮ್ಮನ್ನು ಪೊರೆದದ್ದು. ಮಾತ್ರ ಅಲ್ಲ, ಅವೆಲ್ಲವೂ ಪರಿಪಾಕ ಹೊಂದಿ ಮನುಷ್ಯರ ಒಳ ಸೇರಿದ್ದಾವೆ. ಮನುಷ್ಯನನ್ನೇ ಒಂದು, ಮನುಷ್ಯರೇ ಬಹುದೊಡ್ಡ ಯಂತ್ರ ಅವನು. ಮನುಷ್ಯನನ್ನೇ ಬಹುದೊಡ್ಡ ಕಂಪ್ಯೂಟರ್ ಅಂತ ಹೇಳ್ಬೋದು ಮನುಷ್ಯನನ್ನು. ನೋಡಿ, ಒಂದು ದಿನದ ಅವಧಿಯಲ್ಲಿ ಒಬ್ಬ ಮನುಷ್ಯನ ದೇಹದೊಳಗೆ ಏನೆಲ್ಲ ಕೆಲಸಗಳು ನಡೀತಾವೆ ಅಂತ ಯೋಚನೆ ಮಾಡಿದರೆ ಕಗ್ಗದ ಕವಿಯ ಮಾತಿಗೆ ಪೂರಕವಾಗಿ ಇಲ್ಲಿ ನಾವು ಮನುಷ್ಯ ಎಷ್ಟು ದೊಡ್ಡ ಯಂತ್ರ ಅನ್ನೋದು ನಮಗೆ ಗಮನಕ್ಕೆ ಬರುತ್ತೆ. ಒಂದು ದಿನಕ್ಕೆ ಉಚ್ಛ್ವಾಸ ನಿಶ್ವಾಸದ ಮುಖಾಂತರ ಆದ 23,000 ಬಾರಿ ಉಸಿರಾಟವನ್ನು ಮಾಡ್ತಾನೆ. 438 ಘನ ಅಡಿಗಳಷ್ಟು ಗಾಳಿಯನ್ನು ಆತ ಸ್ವೀಕಾರ ಮಾಡ್ತಾನೆ. ಈ ಸಂದರ್ಭದಲ್ಲಿ ಒಳಗಿರುವಂಥ ಹೃದಯ, ಅದೊಂದು ಪವರ್ಫುಲ್ ಪಂಪ್. ಅದು ಆ ಪಂಪ್ ಇದೆಯಲ್ಲ, ಅದು ಒಂದು ದಿನಕ್ಕೆ 1,00,000 ಬಾರಿ ಲಬ್ ಡಬ್ ಲಬ್ ಡಬ್ ಅಂತ ಬಡ್ಕೊಳ್ಳುತ್ತೆ. ಅಷ್ಟು ಕೆಲಸವನ್ನು ಅದು ಮಾಡುತ್ತೆ. ಹಾಗೆ ಮಾಡುವ ಸಂದರ್ಭದಲ್ಲಿ 4,300 ಗ್ಯಾಲನ್ ರಕ್ತವನ್ನು ಅದು ಪಂಪ್ ಮಾಡುತ್ತೆ. ಅಂದರೆ ಒಂದು ನಿಮಿಷಕ್ಕೆ 5 ಲೀಟರ್ ರಕ್ತವನ್ನು, ಒಂದು ಗಂಟೆಗೆ 300 ಲೀಟರ್ ರಕ್ತವನ್ನು, ಒಂದು ದಿನಕ್ಕೆ 7,200 ಲೀಟರ್ ರಕ್ತವನ್ನು ನಮ್ಮ ಹೃದಯ ಅನ್ನುವಂಥ ಪಂಪ್ ಇದೆಯಲ್ಲ, ಅದು ಪಂಪ್ ಮಾಡಿಕೊಡುತ್ತೆ. ಹಾಗೆ ಹೊರಟಂಥ ರಕ್ತ ಅಡಿಯಿಂದ ಮುಡಿಯವರೆಗೆ 1,450 ಸುತ್ತುಗಳನ್ನು ಮಾಡಿ ಮತ್ತೆ ಹೃದಯಕ್ಕೆ ಮರಳಿ ಬರುತ್ತೆ. ಹಾಗೆ ಹೋದಂತಹ ರಕ್ತ ರಕ್ತನಾಳಗಳ ಮುಖಾಂತರ, ದೊಡ್ಡ ಮತ್ತು ಚಿಕ್ಕ ಮತ್ತು ಸೂಕ್ಷ್ಮ ರಕ್ತನಾಳಗಳ ಮುಖಾಂತರ ನಮ್ಮ ದೇಹದ ಒಳಗೆ 600,000 ಮೈಲಿಗಳಷ್ಟು ಓಡಾಡಿಕೊಂಡದು ಈಚೆ ಬರುತ್ತೆ. ಅಂದರೆ ನಮಗೆ ಆಶ್ಚರ್ಯ ಆಗುತ್ತೆ, ಈ ದೇಹ ಎಂಥ ಅದ್ಭುತವಾದಂಥ ಒಂದು ಯಂತ್ರ. ಇನ್ನು ಒಂದು ಬಿಂದು ರಕ್ತವನ್ನು ತೆಗೆದುಕೊಂಡ್ರೆ 5 ಮಿಲಿಯ ಕೆಂಪು ರಕ್ತ ಕಣಗಳು, 500,000 ಪ್ಲೇಟ್ಲೆಟ್ಗಳು ಮತ್ತು 10,000 ಬಿಳಿಯ ರಕ್ತ ಕಣಗಳನ್ನು ಒಂದೇ ಒಂದು ಬಿಂದುವಿನ ರಕ್ತದ ಒಳಗೆ ನಾವು ಕಾಣೋದಕ್ಕೆ ಸಾಧ್ಯ. ಸೂಕ್ಷ್ಮದರ್ಶಕ ಯಂತ್ರದಲ್ಲಿ ಅದನ್ನು ನೋಡಬೇಕಾಗ್ತದೆ ನಾವು. ಇನ್ನು ಇಡೀ ದೇಹವನ್ನು, ಎಲ್ಲ ಚಟುವಟಿಕೆಗಳನ್ನು ನಿಯಂತ್ರಿಸುವಂಥ ನಮ್ಮ ಮೆದುಳಿದೆಯಲ್ಲ, ಇದು ಕೇವಲ 50 ಔನ್ಸ್ಗಳಷ್ಟು ತೂಗುತ್ತೆ ಅಂತ ವಿಜ್ಞಾನಿಗಳು ಹೇಳ್ತಾರೆ. ಅದು ಮಹಿಳೆಯರಲ್ಲಿ 45 ಔನ್ಸ್ಗಳನ್ನು ತೂಗ್ತದೆ. ಅದು ನಾನಿವತ್ತು ಮಾತಾಡ್ತಾ ಇದ್ದೀನಿ ನಿಮ್ಮ ಮುಂದೆ, ನನ್ನನ್ನು ಹಿಂದೆ ಬೇರೆ ಕಡೆ ಇನ್ನೆಲ್ಲೋ ನೋಡಿದರೆ ನೀವು ಗುರುತಿಸೋದಕ್ಕೆ ಸಾಧ್ಯ ಆಗುತ್ತೆ. ಹೇಗೆ ಅಂತಂದರೆ, ನಿಮ್ಮ ಮೆದುಳಿನ ಒಳಗಿರುವಂಥ ಒಂದು ನರಕೋಶ, ನರ್ವ್ಸೆಲ್ ಅಂತ ಕರೀತಾರೆ, ಆ ನರಕೋಶ ನನ್ನ ಚಿತ್ರವನ್ನು ತೆಗೆದಿಟ್ಕೊಂಡಿದೆ, ಜೊತೆಗೆ ನನ್ನ ಧ್ವನಿಯನ್ನು ಅದು ರೆಕಾರ್ಡ್, ಇನ್ನೊಂದು ನರಕೋಶ ರೆಕಾರ್ಡ್ ಮಾಡಿ ಇಟ್ಕೊಂಡಿದೆ. ಅಂದರೆ ನಮ್ಮ ಮೆದುಳಿನ ಒಳಗಿರುವಂಥ ಒಂದೊಂದು ನರಕೋಶಗಳು ಒಂದು ಕ್ಯಾಮರಾ ಇದ್ದ ಹಾಗೆ, ಒಂದು ಟೇಪ್ ರೆಕಾರ್ಡರ್ ಇದ್ದ ಹಾಗೆ. ಹಾಗಿದ್ರೆ ಇಂಥವು ಎಷ್ಟಿದೆ ನಮ್ಮ ಒಳಗಡೆ? ನಮಗೆ ಆಶ್ಚರ್ಯ ಆಗುತ್ತೆ. ವಿಜ್ಞಾನ ಹೇಳುತ್ತೆ, ಆಕಾಶದಲ್ಲಿರುವ ನಕ್ಷತ್ರಗಳಿಗಿಂತ ಹೆಚ್ಚು ನರಕೋಶಗಳು ನಮ್ಮ 50 ಔನ್ಸ್ ತೂಗುವ ಮೆದುಳಿನ ಒಳಗಿರ ಇದ್ದಾವೆ. ನೋಡಿ, ಎಷ್ಟೊಂದು ಅಗಾಧವಾದ ಶಕ್ತಿ ಇದೆ ನಮ್ಮೊಳಗಡೆ, ನಮಗೆ ಗೊತ್ತಿಲ್ಲ. ಅದು 10 ಬಿಲಿಯ ನರಕೋಶಗಳು ನಮ್ಮಲ್ಲಿದ್ದಾವೆ ಅಂತ ವಿಜ್ಞಾನ ಹೇಳುತ್ತೆ. ಇಂಥದ್ದೇ ಒಂದು ಮನುಷ್ಯನ ಮೆದುಳಿನ ತರಹದ ಒಂದು ಕಂಪ್ಯೂಟರನ್ನು ರಚನೆ ಮಾಡಬೇಕು ಅಂತ ಹೊರಟ್ರೆ ಅದು ಮನುಷ್ಯನ ಮೆದುಳಿಗಿಂತ 10,000 ಪಟ್ಟು ದೊಡ್ಡದಾಗುತ್ತೆ ಅಂತ ಹೇಳ್ತಾರೆ. ಅಂತಹ ವಿಶೇಷವಾದಂತಹ ಶಕ್ತಿ ಮನುಷ್ಯನೊಳಗಿದೆ. ಜೊತೆಗೆ ಒಂದು ವಸ್ತುವನ್ನು ನಮ್ಮ ಕಣ್ಣು ಗ್ರಹಿಸಿದ ತಕ್ಷಣ 120 ಕಿಲೋಮೀಟರ್, 120 ಮೈಲಿ ವೇಗದಲ್ಲಿ ಅದು ನಮ್ಮ ಮೆದುಳನ್ನು ಸೇರಿಕೊಳ್ಳುತ್ತೆ. ನಮ್ಮ ಮೆದುಳಿನಲ್ಲಿ ಒಂದು ದಿನಕ್ಕೆ ಏರ್ಪಡುವಂಥ ತರಂಗಗಳಿದ್ದಾವಲ್ಲ, ಅದು ಎಷ್ಟು ತರಂಗಗಳು ಹೇಳ್ತಾವೆ ಅಂತ ಯೋಚನೆ ಮಾಡಿದರೆ ವಿಜ್ಞಾನ ಹೇಳುತ್ತೆ, ವಿಶ್ವದ ಎಲ್ಲ ಟೆಲಿಫೋನ್ಗಳಿಂದ ರಿಂಗಣಿಸದಂತಹ ಎಲ್ಲ ತರಂಗಗಳನ್ನು ಒಟ್ಟುಗೂಡಿಸಿದರೆ ಎಷ್ಟು ತರಂಗಗಳು ಆಗುತ್ತೋ ಅದಕ್ಕಿಂತಲೂ ಹೆಚ್ಚು ತರಂಗಗಳು ಒಬ್ಬ ಮನುಷ್ಯನ ಮೆದುಳಿನ ಒಳಗೆ ಆಗುತ್ತೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅಂದರೆ ನೋಡಿ, ಈ ಹಿನ್ನೆಲೆಯಲ್ಲಿ ಕಗ್ಗದ ಕವಿ ಹೇಳ್ತಾರೆ ಈ ಮಾತನ್ನು, ಒಟ್ಟು ಸೇರಿಯವು ನರನೆಂಬ ಸಿದ್ಧಿಯೊಳವನು ಸೃಷ್ಟಿ ಶೈಲದ ಶಿಖರ
ಮಂಕುತಿಮ್ಮ. ಎಲ್ಲ ವಿಶೇಷತೆಗಳು ಮನುಷ್ಯನ ಒಳಗೆ ಸೇರಿಕೊಂಡಿದ್ದಾವೆ. ಆದ್ದರಿಂದಲೇ ಜೀವಿಗಳ ಸೃಷ್ಟಿಯಲ್ಲಿ ಯೋಚನೆ ಮಾಡಿದರೆ ಇವನು ಶಿಖರದೋಪಾದಿಯಲ್ಲಿ ಜೀವಿಗಳ ಮಧ್ಯೆ ಎದ್ದು ನಿಲ್ತಾನೆ ಅಂತ ವಿಶೇಷತೆ ಈ ಮನುಷ್ಯನೊಂದು ಅನ್ನುವಂಥ ಮಾತನ್ನು ಇಲ್ಲಿ ಕಗ್ಗದ ಕವಿ ಹೇಳ್ತಾರೆ. ಸುಮ್ಮನಿರಲೊಲದೆ ತನ ಗೊಡನಾಡಿಯೋರ್ವಳನು ನಿರ್ಮಿಸಿ ನಿಜಾಂಶ ದಿಮ್ಮಾಯ ಎಂಬವಳಿಂ. ಸುಮ್ಮನಿರಲೊಲದೆ ತನ ಗೊಡನಾಡಿಯೋರ್ವಳನು ನಿರ್ಮಿಸಿ ನಿಜಾಂಶ ದಿಂ ಮಾಯ ಎಂಬುವಳಿಂ. ದುಣ್ಮಿದ ಜಗಜಾಲಗಳಲೆವಿ ಹರಿಸುತ್ತಿರುವ ಉಣ್ಮಿದ ಜಗಜ್ಜಾಲಗಳಲೆವಿ ಹರಿಸುತ್ತಿರುವ ಬೊಮ್ಮನಾಟವ ಮೆರೆಸೋ ಮಂಕುತಿಮ್ಮ. ಬೊಮ್ಮನಾಟವ ಮೆರೆಸೋ ಮಂಕುತಿಮ್ಮ. ಪುನಃ ಕಗ್ಗದ ಕವಿ ಹೇಳ್ತಾರೆ, ಸುಮ್ಮನಿರಲೊಲ್ಲದೆ ಸೃಷ್ಟಿಕರ್ತನಾದಂಥ ಬೊಮ್ಮ ಒಬ್ಬಂಟಿಯಾಗಿ ಇರಲು ಸಾಧ್ಯ ಇಲ್ಲದೆ ಏನು ಮಾಡ್ದ ಅಂತಂದರೆ ಮಾಯೆ ಎಂಬುವಳನ್ನು ನಿರ್ಮಾಣ ಮಾಡಿದ್ದಂತೆ. ಆ ಮಾಯೆ ಏನು ಮಾಡಿದ್ಲು, ಇಡೀ ಜಗತ್ತಿನ ಜಾಲವನ್ನು ಅವಳು ನಿರ್ಮಾಣ ಮಾಡಿದ್ಲು. ಈ ಪೃಥ್ವಿ ಇರ್ಬೋದು, ಆಕಾಶ, ನಕ್ಷತ್ರಗಳು, ಸೂರ್ಯಚಂದ್ರ, ಈ ಭೂಮಿ, ಈ ಸಮುದ್ರ, ಈ ಗಿಡಮರಗಳು, ಇವೆಲ್ಲ ಕೂಡ ಮಾಯೆಯ ಸೃಷ್ಟಿ. ಈ ಮಾಯೆ ನೋಡಿ, ಮಾಯೆ ಎಂಬುವಳಿಂದ ಉಣ್ಮಿದ ಜಗಜ್ಜಾಲ, ಮಾಯೆ ಎಂಬುವಳಿಂದ ಸೃಷ್ಟಿಯಾದಂಥ ಈ ಜಗದ ಜಾಲದಲ್ಲಿ ಭಗವಂತನೇ ವಿವಿಧ ರೂಪದಲ್ಲಿ ವಿಹರಿಸ್ತಾ ಇದ್ದಾನೆ. ಮನುಷ್ಯನಾಗಿ, ಪ್ರಾಣಿಯಾಗಿ, ಪಕ್ಷಿಯಾಗಿ, ಹುಳವಾಗಿ, ಮರವಾಗಿ, ಗಿಡವಾಗಿ, ಕೊನೆಗೆ ಬ್ಯಾಕ್ಟೀರಿಯಾ ಆಗಿ ಕೂಡ ಆತ ವಿಹರಿಸ್ತಿದ್ದಾನೆ ಅಂತ ಹೇಳುವಂಥದ್ದು ವೇದಾಂತದ ಒಂದು ದೃಷ್ಟಿಕೋನ ಅದು. ಹಾಗೆ ಅಂತ ಇನ್ನು ಮನುಷ್ಯನ ಬದುಕನ್ನು ಕಗ್ಗದ ಕವಿಯಲ್ಲಿ ಇಸ್ಪೀಟಿನ ಎಲೆಗೆ ಹೋಲಿಸ್ತಾರೆ. ನೋಡಿ ಅದನ್ನು ಎಷ್ಟು ಸುಂದರವಾಗಿ ಕಟ್ಟಿಕೊಡ್ತಾರೆ. ಇಸ್ಪೀಟಿನ ಆಟದ ಒಂದು ಎಲೆ ಮನುಷ್ಯನ ಬದುಕು, ಅಥವಾ ಮನುಷ್ಯ ಆ ಎಲೆಯ ಒಂದು ಕಟ್ಟಿನ ಒಳಗೆ ತಾನೂ ಒಂದು ಎಲೆ ಭಗವಂತನ ಆಟದಲ್ಲಿ ಅನ್ನುವಂಥ ಒಂದು ರೂಪಕವನ್ನು ಇಲ್ಲಿಟ್ಟು ಈ ಕಗ್ಗವನ್ನು ನಮ್ಮ ಮುಂದಿಡ್ತಾರೆ. ಜೀವಿ ಸಂಗವಿದೇನು ಗಂಜೀಪಿ ನೆಲೆಗಟ್ಟು, ಜೀವಿ ಸಂಗವಿದೇನು ಗಂಜೀಪಿ ನೆಲೆಕಟ್ಟು, ದೈವ ಪೌರುಷ ಪೂರ್ವ ವಾಸನೆಗಳೆಂಬ, ದೈವ ಪೌರುಷ ಪೂರ್ವ ವಾಸನೆಗಳೆಂಬ. ಮೂವರದನಾಡುವರು ಚದುರಿಸುತ್ತೆ ಬೆರೆಸಿಡುತ್ತೆ, ಮೂವರದನಾಡುವರು ಚದುರಿಸುತ್ತೆ ಬೆರೆಸಿಡುತ್ತೆ, ನಾವೆಲ್ಲರಾಟದೆಲೆ ಮಂಕುತಿಮ್ಮ, ನಾವೆಲ್ಲರಾಟದೆಲೆ ಮಂಕುತಿಮ್ಮ. ಜೀವಿ ಸಂಗವಿದೇನು ಗಂಜೀಪಿ ನೆಲೆಕಟ್ಟು. ನಮ್ಮ ಜೀವನ ಏನು, ಮನುಷ್ಯ ಜೀವನ ಏನು ಅಂತಂದರೆ ಇಸ್ಪೀಟ ಆಟದ ಒಂದು ಎಲೆ. ನಾವೆಲ್ಲ ಒಂದು ಎಲೆಯ ಕಟ್ಟು, ಆ ಕಟ್ಟಿನೊಳಗೆ ನಾನು ಒಬ್ಬ ಇದ್ದೇನೆ, ಜೀವಿಯಾಗಿ ನಾನೊಬ್ಬನಿದ್ದೇನೆ. ಇದನ್ನು ಆಟ ಆಡುವವರು ಯಾರು? ಮೂರು ಜನ ಈ ಆಟದಲ್ಲಿ ನಿರತರಾಗಿದ್ದಾರೆ ಅಂತ ಕಗ್ಗದ ಕವಿ ಹೇಳ್ತಾರೆ. ಯಾರ್ಯಾರು ಅಂತಂದರೆ, ಒಂದು ದೈವ, ಎರಡನೇದು ಪೌರುಷ ಅಂದರೆ ಮನುಷ್ಯನ ಪ್ರಯತ್ನ ಪೌರುಷ, ಮತ್ತೊಂದು ನಮ್ಮ ಪೂರ್ವ ವಾಸನೆಗಳು, ಜನ್ಮ ಜನ್ಮಾಂತರದ ಋಣದ ಭಾಗ ಏನಿದೆ ಅದು ಪೂರ್ವ ವಾಸನೆಯಾಗಿ ಬರುತ್ತಲ್ಲ, ಈ ಪೂರ್ವ ವಾಸನೆ ನಮ್ಮ ಮನಸ್ಸಿನೊಳಗಡೆ ನಿಂತ್ಕೊಂಡಿರುತ್ತೆ. ಕೆಲವು ಸಾರಿ ನಮ್ಮ ಕೆಲಸವನ್ನು ಅದು ನಿರ್ದೇಶನ ಮಾಡುತ್ತೆ. ಒಳ್ಳೆಯ ಮಾರ್ಗದಲ್ಲಿ ಹೋಗಬೇಕು ಅಂತ ನಾನು ಹೊರಟಿದ್ದೇನೆ, ಆದರೆ ಜನ್ಮ ಜನ್ಮಾಂತರದ ಕರ್ಮದ ವಾಸನೆ ಇದೆಯಲ್ಲ, ಅದು ತನ್ನ ಜಾಲವನ್ನು ಹಾಕಿ ಎಡಗಡೆ ಹೋಗಬೇಕಾದ ನಮ್ಮನ್ನು ಬಲಗಡೆಗೆ ತಿರುಗಿಸ್ತದೆ. ಆದ್ದರಿಂದ ಇಲ್ಲಿ ಕಗ್ಗದ ಕವಿ ಹೇಳ್ತಾರೆ, ಮೂವರು ಆಟವನ್ನಾಡುವರು, ಮೂವರದ ನಾಡುವರು ಚದುರಿಸುತ್ತೆ ಬೆರೆಸಿಡುತ್ತೆ. ಈ ಇಸ್ಪೀಟಿನ ಎಲೆಗಳನ್ನು ಒಂದ್ಸರಿ ಚದುರಿಸ್ತಾರೆ, ಅಲ್ಲಲ್ಲಿ ಬೆರೆಸ್ತಾರೆ, ಮೇಲೆ ಕೆಳಗೆ ಮಾಡ್ತಾರೆ. ನೋಡಿ, ವಿಧಿ ಆಟದಲ್ಲಿ ನಮ್ಮ ಬದುಕು ಕೂಡ ಮೇಲೆ ಕೆಳಗೆ ಆಗುತ್ತೆ. ಬಡವನು ಶ್ರೀಮಂತನಾಗ್ತಾನೆ, ಶ್ರೀಮಂತ ಬೀದಿಗೆ ಬರ್ತಾನೆ. ಎಳೆಗರುಂ ಎತ್ತಾಗದೆ ಬಡವಂ ಬಲ್ಲಿದನಾಗನೇ, ಇವೆಲ್ಲವೂ ಕೂಡ ಮಾನುಷ್ಯ ಜಗತ್ತಲ್ಲಿ ನಾವು ನೋಡೋದಕ್ಕೆ ಸಾಧ್ಯ. ಆದ್ದರಿಂದ ದೈವ ಪೌರುಷ ಮತ್ತು ಪೂರ್ವ ವಾಸನೆಗಳೆಂಬ ಮೂವರು ಇದನ್ನು ಆಟ ಆಡ್ತಾರೆ, ನಾವೆಲ್ಲರೂ ಒಂದು ಆಟದ ಎಲೆಗಳು ಅನ್ನುವಂಥ ಮಾತನ್ನು ಹೇಳ್ತಾರೆ. ಇಲ್ಲಿ ಉಮರ್ ಕಯೂಮನ ಒಂದು ಪದ್ಯ ಕೂಡ ನೆನಪಾಗುತ್ತೆ. ಕಗ್ಗದ ಕವಿಯೇ ಅದನ್ನು ಉಮರನ ವಸಗೆ ಅನ್ನುವಂಥ ಹೆಸರಿನಲ್ಲಿ ಅದನ್ನು ಕನ್ನಡಕ್ಕೆ ಭಾಷಾಂತರಿಸಿದ್ದಾರೆ ಅಥವಾ ಭಾವಾಂತರ ಮಾಡಿದ್ದಾರೆ ಅಂತ ಹೇಳ್ಬೋದು. ನೋಡಿ, ಅಲ್ಲಿ ಕೂಡ ಒಂದು ಮಾತನ್ನು ಆತ ಉಮರ್ ಹೇಳ್ತಾನೆ. ಪಗಲ್ಗಳಿರುಳೆ ನಿಪ್ಪ ಪಗಡೆ ಹಾಸನು ಹಾಸಿ,
ಪಗಲಿರುಳುಗಳೆಂಬ ಪಗಡೆ ಹಾಸನು ಹಾಸಿ ಮಾನಿಸರ ಕಾಯಿಗಳ ವಲ್ಲಲ್ಲಲ್ಲಿ ಇರಿಸಿ ಬಿದಿತಾನು ಇಲ್ಲಲ್ಲಿ ನಿಲ್ಲಿಸುತ ನಡೆಯಿಸುತ ಕೊಲ್ಲಿಸುತ ಲಾಟವಾಡುತ್ತ ಬಳಿಕ ಪೆಟ್ಟಿಗೆಯೊಳಿಡುವಂ. ನೋಡಿ, ಅಲ್ಲಿ ಪಗಡೆಗೆ ಹೋಲಿಸ್ತಾನೆ ಉಮರ್. ಉಮರ್ ಕಯೂಮ್ ಏನು ಮಾಡ್ತಾನೆ ಅಂದರೆ, ಮನುಷ್ಯನ ಬದುಕನ್ನು, ಜೀವಿಗಳ ಬದುಕನ್ನು ಪಗಡೆ ಆಟಕ್ಕೆ ಹೋಲಿಸ್ತಾನೆ. ಆ ಪಗಡೆ ಆಟ ಆಡುವಾಗ ಹಾಸಬೇಕಲ್ಲ, ಅದಕ್ಕೆ ಹಗಲು ಮತ್ತು ಇರುಳು, ಹಗಲು ರಾತ್ರಿ ಅನ್ನುವಂಥ ಹಾಸನ್ನು ಹಾಸಿ ಅವುಗಳ ಮೇಲೆ ಪಗಡೆ ಆಟ ನಡೀತದೆ. ಅಲ್ಲಿ ಮಾನಿಸರ ಕಾಯಿಗಳ ಒಲಲ್ಲಲ್ಲಿ ಇರಿಸಿ, ಮನುಷ್ಯರನ್ನೇ ಕಾಯಿಗಳನ್ನಾಗಿ ಇಡಿಸಿ ಏನು ಮಾಡ್ತಾನೆ, ಇಲ್ಲಲ್ಲಿ ನಿಲ್ಲಿಸುತ್ತ ನಡೆಯಿಸುತ್ತ ಕೊಲ್ಲಿಸುತ್ತ ಆ ಪಗಡೆಗಾಳನ್ನು ಮುಂದುವರಿಸ್ತಾ. ಕೆಲವು ಸಾರಿ ಆಟದಲ್ಲಿ ಅವನ್ನ ಕೊಲ್ಲುವಂತಹ ವಿಷಯ ಬರುತ್ತೆ, ಅಂದರೆ ಹೊರಗೆ ಹೋಗ್ತಾವೆ, ಕೆಲವು ಹೊರಗೆ ಹೋಗ್ತಾವೆ, ಕೆಲವು ಒಳಗೆ ಬರ್ತಾವೆ. ಆಟ ಆಡುತ್ತಾ ಕೊನೆಗೆ ಆಟ ಮುಗಿಯೋ ಹೊತ್ತಿಗೆ ಏನು ಮಾಡ್ತಾರೆ, ಎಲ್ಲವನ್ನು ಸುತ್ತಿ ಆ ಕಾಯಿಗಳನ್ನೆಲ್ಲ ಸೇರಿ ಪೆಟ್ಟಿಗೆಯ ಒಳಗಿಡ್ತಾರೆ. ಆಟ ಆಡುತ್ತಾ ಬಳಿಕ ಪೆಟ್ಟಿಗೆಯೊಳಿಡುವಂ. ನೋಡಿ, ಇಲ್ಲಿ ಕೂಡ ಒಂದು ಧ್ವನಿ ಇದೆ. ಇಲ್ಲಿ ಪೆಟ್ಟಿಗೆ ಅಂತಂದರೆ ಏನಾಗ್ಬೋದು ಅಂದರೆ ಶವ ಪೆಟ್ಟಿಗೆನೂ ಆಗ್ಬೋದು. ಮನುಷ್ಯನ ಕೊನೆ ಏನು ಅಂತಂದರೆ ಮರಣ. ಆ ಮರಣದ ಬಳಿಕ ಏನು? ಮರಣದ ಬಳಿಕ ಅದು ಶವ ಪೆಟ್ಟಿಗೆ. ಆತನನ್ನು ಒಂದ ಭೂಮಿಯ ಒಳಗೆ ಹೂತು ಹಾಕ್ತಾರೆ, ಇಲ್ಲ ಚಿತೆಯ ಮೇಲೆ ಏರಿಸಿ ಸುಟ್ಟು ಬೂದಿಯಾಗಿ ಅದನ್ನು ಭೂಮಿಯ ಒಳಗೆ ಸೇರಿಸ್ತಾರೆ. ಒಟ್ಟಾರೆ ಏನೇ ಆದರೂ ಭೂಮಿ ಅನ್ನುವ ಪೆಟ್ಟಿಗೆ ಒಳಗೆ ಇವನು ಸೇರಿಕೊಳ್ತಾನೆ ಅನ್ನುವಂಥ ಸಂದೇಶ ಕೂಡ ಇಲ್ಲಿದೆ. ನೋಡಿ, ಕಗ್ಗದ ಕವಿ ಇದಕ್ಕೆ ಪೂರಕವಾಗಿ ಮತ್ತೊಂದು ಮುಕ್ತಕವನ್ನು ಇಡ್ತಾರೆ. ಎಲೆಕಟ್ಟನಾಗಾಗ ಕಲಸಿಕೊಡುವುದೇ ಸೃಷ್ಟಿ, ಬಳಿಕೆಲೆಯ ಗತಿಯಂತೋ ಎಲ್ಲಿ ಸೇರುವುದೋ. ಎಲೆಕಟ್ಟನಾಗಾಗ ಕಲಸಿಕೊಡುವುದೇ ಸೃಷ್ಟಿ, ಬಳಿಕೆಲೆಯ ಗತಿಯಂತೋ ಎಲ್ಲಿ ಸೇರುವುದೋ. ಬಳಸುತ್ತಿವುದೊಂದೊಂದು ಒಂದೊಂದು ದಿಕ್ಕಿನಲ್ಲಿ, ಬಳಸುತ್ತಿವುದೊಂದೊಂದು ಮಂ ಒಂದೊಂದು ದಿಕ್ಕಿನಲ್ಲಿ, ಅಲೆಯುವೆವು ನಾವಂತೂ ಮಂಕುತಿಮ್ಮ, ಅಲೆಯುವೆವು ನಾವಂತೂ ಮಂಕುತಿಮ್ಮ. ಇಸ್ಪೀಟಿನ ಎಲೆ ಮನುಷ್ಯನ ಬದುಕು ಅನ್ನೋದಾದರೆ, ಈ ಇಸ್ಪೀಟ್ ಎಲೆಯನ್ನು ಕಲಸಿಕೊಡುವಂಥ ಕೆಲಸ ಯಾರು ಮಾಡ್ತಾರೆ ಅಂದರೆ ಸೃಷ್ಟಿಯೇ ಮಾಡುತ್ತೆ. ಈ ಜಗತ್ತಿನ ನಿಯಮಾವಳಿಗಳೇ ಇಸ್ಪೀಟ್ ಎಲೆಯನ್ನು ಕಲಸಿಕೊಡುವ ಕೆಲಸವನ್ನು ಮಾಡ್ತಾರೆ. ಬಳಿಕೆಲೆಯ ಗತಿಯಂತೋ ಎಲ್ಲಿ ಸೇರುವುದು? ಆಮೇಲೆ ಯಾರಿಗೆ ಗೊತ್ತು ಆ ಎಲೆಗಳು ಎಲ್ಲೆಲ್ಲಿ ಸೇರ್ತಾವೋ, ಯಾರ ಕೈ ಸೇರ್ತಾವೋ, ಯಾರ ಕೈಗೆ ಜಾರ್ತಾವೋ, ಮತ್ತೆಲ್ಲಿ ಮಿಳಿತಗೊಳ್ತಾವೋ ಯಾರಿಗೆ ಗೊತ್ತು? ಮನುಷ್ಯ ಮಾತ್ರಿಗೆ ಅದನ್ನು ಅರಿಯೋದಕ್ಕೆ ಸಾಧ್ಯ ಇಲ್ಲ, ವಿಧಿ ಮಾತ್ರ ಅದನ್ನು ಅರಿಯೋದಕ್ಕೆ ಸಾಧ್ಯ. ಈ ಹಿನ್ನೆಲೆಯಲ್ಲಿ ಬಳಸುತ್ತಿವದೊಂದೊಂದು ಒಂದೊಂದು ದಿಕ್ಕಿನಲ್ಲಿ, ಅವು ಎಲ್ಲೆಲ್ಲೋ ಆ ಇಸ್ಪೀಟಿನ ಎಲೆಗಳು ಎಲ್ಲೆಲ್ಲೋ ಬಳಕೆಗೆ ಬರ್ತವೆ. ಯಾರ್ಯಾರೋ ಅದನ್ನು ಆಡ್ತಾರೆ, ಯಾರ್ಯಾರ ಕೈಯಲ್ಲಿಯೋ ಅದು ನಲಿದಾಡುತ್ತೆ. ಹೀಗೆ ಮನುಷ್ಯನ ಬದುಕು, ಅಲೆಯುವೆವು ನಾವಂತೂ ಮಂಕುತಿಮ್ಮ. ನೋಡಿ, ಮನುಷ್ಯ ಬದುಕಿಗಿದ್ದನ್ನ ಹೋಲಿಸ್ಬೋದು. ಎಲ್ಲಿಯೋ ಹುಟ್ಟೋದು, ಎಲ್ಲಿಯೋ ಬೆಳೆಯೋದು, ಕೊನೆಗೆ ಎಲ್ಲಿಯೋ ಮಣ್ಣನ್ನು ಸೇರುವಂಥದ್ದು ಇದನ್ನು ನೋಡ್ತೇವೆ. ಒಂದು ಹುಡುಗಿ ಯಾವುದೋ ಮನೆಯಲ್ಲಿ ಮಗಳಾಗಿ ಅರಳ್ತಾಳೆ, ಬೇರೆಯವನ ಮನೆ ಬೆಳಗುವುದಕ್ಕೆ ಗೃಹಿಣಿಯಾಗಿ ಅವಳು ಇನ್ನೆಲ್ಲಿಗೋ ಯಾವ ಊರಿಗೋ ಹೋಗ್ತಾಳೆ, ಅಲ್ಲಿ ಬದುಕನ್ನು ಕಟ್ಟಿಕೊಳ್ತಾಳೆ, ಅತ್ತೆಯ ಮನೆಯನ್ನು ಬೆಳಗ್ತಾಳೆ. ಅಲ್ಲಿ ಆಕೆ ತನ್ನ ಜೀವನವನ್ನು ಮಾತ್ರ ಅಲ್ಲ, ತನ್ನ ಜೀವವನ್ನು ಅಲ್ಲಿಯೇ ಅರ್ಪಿಸ್ತಾಳೆ ಕೊನೆಗೆ. ನೋಡಿ, ಇಸ್ಪೀಟೆಲೆ ಎಲ್ಲ ಲಕ್ಷಣಗಳು ನಮಗಲ್ಲಿ ಕಾಣ್ತವೆ. ಯಾರ ಕೈಯಲ್ಲಿಯೋ ನಲಿಯೋ, ಎಲ್ಲಿಯೋ ಸೇರಿ, ಎಲ್ಲಿಯೋ ಕೊನೆಗಾಣುವ ಆ ಇಸ್ಪೀಟೆಲೆಗೂ ಮನುಷ್ಯನ ಬದುಕಿಗೂ ಎಷ್ಟೊಂದು ಸಾಮೀಪ್ಯ ಇದೆ, ಎಷ್ಟೊಂದು ಹತ್ತಿರದ ಸಂಬಂಧ ಇದೆ ಅಂತ ನಮಗನ್ನಿಸುತ್ತೆ. ಒಂದು ಕುಟುಂಬ ಯಾವುದೋ ಒಂದು ಊರಿನಲ್ಲಿ ಇರುತ್ತೆ, ವಿಧಿಯ ಆಘಾತದಿಂದ ಮನೆ ಯಜಮಾನ ಸತ್ತೋಗ್ತಾನೆ, ಬದುಕನ್ನು ಎದುರಿಸಲಾಗದೆ ಆ ಹೆಂಡತಿ ಮಕ್ಕಳು ಎಲ್ಲ ಆ ಊರನ್ನು ಬಿಟ್ಟು ತವರು ಮನೆಯನ್ನೋ ಮತ್ತೆಲ್ಲಿಗೋ ಸೇರಿಕೊಳ್ತಾರೆ, ಅಥವಾ ನಗರವನ್ನು ಸೇರಿಕೊಳ್ತಾರೆ, ಅಲ್ಲಿಯೇ ಬದುಕನ್ನು ಕಟ್ಕೊಳ್ತಾರೆ. ಕ್ರಮೇಣ ಹಳೆಯ ಊರಿನ ನೆನಪು ಮಾಸಿ ಹೋಗುತ್ತೆ, ಹೊಸ ಊರೇ ಅವರಿಗೆ ಜೀವನೋಪಾಯಕ್ಕೆ ಮಾರ್ಗ ಆಗುತ್ತೆ, ಅಲ್ಲಿಯೇ ಬದುಕನ್ನು ಕಟ್ಟಿಕೊಂಡು ಅಲ್ಲಿಯೇ ತಮ್ಮ ಕೊನೆಯ ಸುರುಳಿತಾರೆ. ಇನ್ನು ಕೆಲವರಂತೂ ಊರಿಂದ ಊರಿಗೆ ಅಲೆದು ಅಲೆಮಾರಿಗಳಿಂದ ತಮ್ಮ ಜೀವನವನ್ನು ಮಾಡಿಕೊಂಡು ಎಲ್ಲಿಯೋ ತಮ್ಮ ಕೊನೆಯನ್ನು ಕಾಣ್ತಾರೆ. ಇವೆಲ್ಲವನ್ನು ಯೋಚನೆ ಮಾಡುವಾಗ ಸೃಷ್ಟಿ ನಮ್ಮ ಜೀವಿಗಳೆಂಬಂತಹ ನಮ್ಮನ್ನು ಎಲೆಗಳಾಗಿ ಕಲಸಿ ಅವರು ಎಲ್ಲೆಲ್ಲಿಗೋ ಎಸಿತಾನೆ, ಇದು ಮನುಷ್ಯ ಬದುಕಿನ ರೀತಿ ಅನ್ನೋದನ್ನು ನಾವಿಲ್ಲಿ ನೋಡಬಹುದು. ಮತ್ತೆ ಮುಂದುವರಿತ ಮತ್ತೊಂದು ಮಾತನ್ನು ಹೇಳ್ತಾರೆ.
ಈ ಎಲೆಕಟ್ಟನ್ನು ಸೃಷ್ಟಿ ಕಟ್ಟಿಕೊಡುವ ಸಂದರ್ಭದಲ್ಲಿ ಯಾವುದೇ ಒಂದು ಯೋಜನೆ ಅಲ್ಲಿರೋದಿಲ್ಲ. ಅದು ಯಾರಿಗೆ ಸೇರಬೇಕೋ ಅನಾಯಾಸವಾಗಿ ಅಲ್ಲಿಗೆ ಸೇರುತ್ತೆ. ಆದರೆ ಅದನ್ನು ನಿಯಂತ್ರಿಸೋದು ನಮ್ಮ ಕೈಲಿಲ್ಲ, ವಿಧಿಯ ಕೈಲಿದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು ಅನ್ನುವ ಮಾತನ್ನು ಇದರ ಮುಖಾಂತರ ಕಗ್ಗದ ಕವಿ ಇಲ್ಲಿ ನಮಗೆ ಸಂದೇಶ ರೂಪದಲ್ಲಿ ಕೊಡ್ತಾರೆ. ಇದರೊಂದಿಗೆ ಇಂದಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇವೆ. ಎಲ್ಲ ಆತ್ಮೀಯ ವೀಕ್ಷಕರಿಗೆ ಪ್ರೀತಿಯ ನಮನಗಳು.